ಲೋಕಸಭಾ ಚುನಾವಣೆಯಲ್ಲಿ ವರಿಷ್ಠರು ಮತ್ತು ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಪ್ರಿಯಾಂಕಾ ಜಾರಕಿಹೊಳಿಗೆ ಕಾಂಗ್ರೆಸ್ ಟಿಕೆಟ್ ನೀಡುವುದು ತಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅವರಿಗೆಲ್ಲ ಆಶೀರ್ವಾದ ಮಾಡಬೇಕು. ಚಿಕ್ಕೋಡಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬಹುಮಾನ ಮತ್ತೊಮ್ಮೆ ಹಾಸಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿ. ನಾನು ಬರುವಂತಹ ಚುನಾವಣೆ ವಿಶೇಷವಾಗಿ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಐತಿಹಾಸಿಕವಾದ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಸುಮ್ಮನೆ ಮಾತ ಕೇಳ್ತಾ ಇಲ್ಲ. ಯಾವಾಗ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಇರ್ಬೋದು ರಾಜ್ಯದಲ್ಲಿ ಇರ್ಬೋದು ಅಧಿಕಾರಕ್ಕೆ ಬಂದಾಗ ತನ್ನ ಕೊಡುಗೆಯನ್ನ ತನ್ನ ಪಾಲನ್ನ ಆ ಜನತೆಗೆ ಇರುವಂತಹ ಪ್ರಯತ್ನ ಮಾಡ. ಅದು 50 ವರ್ಷಗಳ ಕೇಂದ್ರದಲ್ಲಿರುವ ಕಾಂಗ್ರೆಸ್ನ ಆಡಳಿತ ಇರ್ಬೋದು ರಾಜ್ಯದಲ್ಲಿ ಕೂಡ ಸುಮಾರು 20-25 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸಿದೆ. ಹೀಗಾಗಿ ಹಿಂದೆ ನೀರಾವರಿಯಿಂದ ಹಿಡ್ಕೊಂಡು ಮನಮೋಹನ್ ಸಿಂಗ್ ಅವರಿಗೆ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದೆ. ಈ ದೇಶವನ್ನ ಅಭಿವೃದ್ಧಿಪಡಿಸಲಿಕ್ಕೆ ಆಯಾ ಪ್ರಧಾನಮಂತ್ರಿಗಳು ತಮ್ಮ ಸೇವೆಯನ್ನ ದೇಶಕ್ಕೆ ನೀಡುವುದನ್ನು ತಾವೆಲ್ಲ ನೋಡಿ. ನೀರಾವರಿಯಿಂದಾಗ ಡ್ಯಾಮಿನ ಕಡೆಸಿತ್ತು, ಡ್ಯಾಮ ಕಟ್ಟುವಂತ ಪ್ರಯತ್ನ ಆಯಿತು. ಅದು ಇಂದಿರಾ ಗಾಂಧಿ ಕಾಲದಲ್ಲಿ ಮುಂದುವರಿಯಿತ್ತು. ರೈಲ್ ಲೈನ್ ಇರ್ಬೋದು, ವಿಮಾನಯಾನ ಇರ್ಬೋದು, ಟೆಲಿಕಮ್ಯುನಿಕೇಶನ್ ಇರ್ಬೋದು, ನಮ್ಮ ದೇಶದ ಸೈನ್ಯವನ್ನ ಕಟ್ಟುವಂಥದ್ದು ಇರ್ಬೋದು, 50 ವರ್ಷಗಳಲ್ಲಿ ಇಸ್ರೋ ಇರ್ಬೋದು, ಹಲವಾರು ಕೊಡುಗೆಗಳನ್ನ ಈ ದೇಶಕ್ಕೆ ಯೂನಿವರ್ಸಿಟಿಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಮತ್ತು ಹಲವಾರು ಕಾರ್ಯಕ್ರಮ ದೇಶದಲ್ಲಿ ಕೊಟ್ಟಿದ್ರೆ ರಾಜ್ಯದಲ್ಲಿ ಕೂಡ ಉಳು ಅಡುಗೆ ಭೂಮಿ ಒಡೆಯುವಂಥ ಕಾರ್ಯಕ್ರಮ ದೇವರಾಜ ಕಾಲದಲ್ಲಿ ಕೂಡ ಆಗುವಂಥ ಪ್ರಯತ್ನ ಆಯಿತು. ಶಾಲೆಗಳಿರ್ಬೋದು, ಕೃಷಿ ಹೊಂಡ ಇರ್ಬೋದು, ಭೋಜನೆಯಲ್ಲಿ ಕೂಡ ಸುಮಾರು 2-3 ನೀರಾವರಿಯಲ್ಲಿ ಕೂಡ ಕಾಂಗ್ರೆಸ್ನ ಅವಧಿಗೆ ಆಗಿರ್ಬೋದು. ಮೊನ್ನೆ ಲಕ್ಷ್ಮಣ ಸೋದಯ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ಹಿಂದೆ ತೆರಮ ಸುದ್ದಿ ಇರ್ಬೋದು, ಹಲವಾರು ಕಾರ್ಯಕ್ರಮ ಕೂಡ ನೀರಾವರಿ ಯೋಜನೆಗಳನ್ನ ಕಾಂಗ್ರೆಸ್ ಕೂಡ ಕೊಟ್ಟಿರುವುದು ತಮಗೆಲ್ಲ ತಮ್ಮ ವಿಶೇಷವಾಗಿ ಅತ್ಯಂತ ತಮಗೆಲ್ಲ ಬಂದಿರುವಂತ ವಿಚಾರ. ಹೀಗಾಗಿ ಹಿಂದೆ ಸಿದ್ದರಾಮಯ್ಯ ಇರ್ಬೋದು, ಅರಸರ ಕಾಲದಲ್ಲಿ ಇರ್ಬೋದು, ಮುಖ್ಯಮಂತ್ರಿ ಕಾಲದಲ್ಲಿ ಇರ್ಬೋದು, ಮತ್ತು ಈಗಿನ ಸಿದ್ದರಾಮಯ್ಯ ಕಾಲದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಾವು ಬದುಕನ್ನ ಹೇಳ್ತಾ ಇದ್ದೀವಿ. ವಿಶೇಷವಾಗಿ 5 ಗ್ಯಾರಂಟಿಗಳನ್ನ ನಾವು ಅತ್ತಿಗೆ ಸುಮಾರು